बेळगावमध्ये सतीश जारकिहोळी यांनी पत्रकारांशी संवाद साधला आहे। यावेळी ते म्हणाले की होणाऱ्या हिवाळी अधिवेशनामध्ये बेळगावमधील 3 क्षेत्रांमध्ये काँग्रेस पक्ष निवडून येणार असल्याचा विश्वास त्यांनी व्यक्त केला आहे। ज्याप्रमाणे पूर्वी काँग्रेसचे वर्चस्व होते त्याचप्रमाणे पुन्हा एकदा काँग्रेस पक्षच निवडून येण्याचा विश्वास त्यांनी व्यक्त केला आहे। यावेळी गोकाक क्षेत्रामध्ये साधारण निवडणूक होणार नसून प्रत्यक्ष आगीवर चालणे अशा प्रकारे परिस्थिती निर्माण झाली आहे असे त्यांनी सांगितले। ಜನರ ಪರವಾಗಿ ಸರ್ಕಾರ ಇರಬೇಕು, ಆ ಕಡೆ ಗಮನ ಸೆಳೆಯಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೀವಿ। ಸುಮಾರು 2 ತಿಂಗಳಾಯ್ತು ಹೆಚ್ಚು ಕಮ್ಮಿ ಪ್ರವಾಹ ಬಂದು, ಇನ್ನೂವರೆಗೂ ಕೂಡ ಅವ್ರ ಕಡೆ ನೋಡ್ಲಿಕ್ಕೆ ಸರ್ಕಾರ ತಯಾರಿಲ್ಲ। ಅದಕ್ಕಾಗಿ ಒಂದು ಕಡೆ ಎಲ್ಲೋ ನಾವು ಎಲ್ಲ ಮುಖಂಡರು ಸೇರಬೇಕು, ಆ ಪ್ರತಿಭಟನೆ ಮೂಲಕ ಅವರನ್ನು ಎಚ್ಚರಿಸಬೇಕಂತ ಈ ಒಂದು ಬೃಹತ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ। ಈ ಹಿಂದೆ ರಾಜ್ಯದಲ್ಲಿ ಇಷ್ಟೊಂದು ನಿರ್ಲಕ್ಷ್ಯತನ ನಡೆದಿದೆ, ಯಾವಾಗಲೂ ಈ ಇತಿಹಾಸದಲ್ಲಿ ಯಾವಾಗ ಕೂಡ ಇಷ್ಟು ನಿರ್ಲಕ್ಷ್ಯತನ ಆಗಿಲ್ಲ, ಯಾವುದೇ ಸರ್ಕಾರ ಇದ್ರೂ ಕೂಡ ಇಷ್ಟು ನಿರ್ಲಕ್ಷ್ಯತನ ಆಗಿಲ್ಲ। ಈ ಹಿಂದೆ ಯಡಿಯೂರಪ್ಪ ಅವ್ರ ಸರ್ಕಾರ ಇದ್ದಾಗ ಅವ್ರನ್ನು ಫ್ಲಡ್ ಬಂದಿತ್ತು ಹಿಂದೆ, ಅವಾಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದರು, ಅವಾಗ ಬಂದು ಅವರೇ ಖುದ್ದಾಗಿ ಬಂದರು, ಸಾಕಷ್ಟು ದುಡ್ಡು ಕೊಟ್ಟರು, ಸೊ ಅವರು ಸಮೀಕ್ಷೆ ಮಾಡಿದ್ರು, ಎಲ್ಲ ಮಾಡಿದ್ರು। ಇಲ್ಲಿ ಮೋದಿ ಅವರು ಕೂಡ ಸಮೀಕ್ಷೆ ಇಲ್ಲ, ದುಡ್ಡು ಇಲ್ಲ, ಸೊ ಹೀಗಾಗಿ ನಾವು ಈ ಪ್ರತಿಭಟನೆ ಅನಿವಾರ್ಯ। ಅದು ಈ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳಿಗೆ ಸಂತ್ರಸ್ತರು ಕಾಣಿಸಲ್ಲ, ಬರೀ ಅನರ್ಹ ಶಾಸಕರು ಹಿಂದೆ ಸುತ್ತಾ ಇದ್ದಾರೆ। ಅದೇ ಅಷ್ಟೇ, ಅದರಲ್ಲಿ ಎಲ್ಲರೂ ಡೆಲ್ಲಿಯಲ್ಲಿ ಕೂತಾರೆ, ಅವರು ಡೆಲ್ಲಿಯಲ್ಲಿ ಇರ್ತಾರೆ, ಸೊ ಜನರು ಇಲ್ಲಿ ಕಷ್ಟದಲ್ಲಿದ್ದಾರೆ। ಚರ್ಚೆ ಮಾಡಿ ಪರಿಹಾರ ತರೋ ಧೈರ್ಯನೂ ಇವರಿಗಿಲ್ಲ ಅನ್ನೋ ಮಾತು ವ್ಯಕ್ತ ಆಗ್ತದೆ। ಇಲ್ಲ, ಖಂಡಿತವಾಗಿ ಹೈಕಮಾಂಡ್ ಮುಂದೆ ಹೋಗಿ ಇವರು ತಮ್ಮ ಸಮಸ್ಯೆ ಹೇಳಲಿಕ್ಕೆ ಧೈರ್ಯ ಇಲ್ಲ ಇವರಿಗೆ। ಹಿಟ್ಲರ್ ಶಾಹಿ ಆಡಳಿತ ನಡೀತಾ ಇದೆ, ಖಂಡಿತವಾಗಿ ಇದೆ, ಹಿಟ್ಲರ್ ಶಾಹಿನ ಆಡಳಿತ ನಡೀತಾ ಇದೆ ಕಳೆದ 6 ವರ್ಷ। ಸರ್, ಮನುಷ್ಯನ ಜೀವನದಲ್ಲಿ ನವಗ್ರಹಗಳು ಆಟ ಆಡ್ತವೆ, ಈ ಸರ್ಕಾರದಲ್ಲಿ 17 ಗ್ರಹಗಳು ಆಟ ಆಡ್ತವೆ। ಹೊರಗೆ 17 ಇದೆ, ಅವ್ರ ಪಾರ್ಟಿಯಲ್ಲಿ ಒಂದು 10 ಇದೆ, ಅಲ್ಲಿ ಗ್ರಹ ಒಂದು 10 ಇದೆ, ಡೆಲ್ಲಿ ಒಳಗೆ ಒಂದು 2-3 ಗ್ರಹಗಳು ಅಲ್ಲಿ ಕುಂತು ಆಪ್ರೇಟ್ ಮಾಡ್ತಾವೆ। ಹಿಂಗಾಗಿ ಪಾಪ ಯಡಿಯೂರಪ್ಪ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಕಾಟ ಇಂಥ ಪಾಪ ಈ ವಯಸ್ಸಿನಲ್ಲಿ ಆರಾಮಾಗಿ ಇರಬೇಕಾದವರು ಇಂಟರ್ನಲ್ ಇದೆ, ಔಟ್ಸೈಡ್ ಇದೆ, ಡೆಲ್ಲಿಯಲ್ಲಿದೆ, ಎಲ್ಲ ಕಡೆ ಸಮಸ್ಯೆ ಇದೆ। ಅಲ್ಲ, ಬೇರೊಬ್ಬರ ಮನೆ ಕೊಳ್ಳಿಟ್ಟು ಅವ್ರ ಅಧಿಕಾರ ವಹಿಸ್ಕೊಂಡ್ರೆ ನೆಮ್ಮದಿಯಾಗಿರಲ್ಲ ಅನ್ನೋಕ್ಕಿಂತ ಸೂಚನೆ ಇರ್ತಾರೆ। ಸೊ ಮುಂಚೆನೇ ಹೇಳಿದೀವಲ್ಲ, ಸರ್ಕಾರ ಬೀಳೋಕ್ಕಿಂತ ಮುಂಚೆ ವಿಧಾನಸೌಧದಲ್ಲಿ ಭಾಳಷ್ಟು ಜನ ಭಾಷಣ ಮಾಡಿದ್ರು, ಇವ್ರಂತ ಒಂದು ಸರ್ಕಾರ ಒಳ್ಳೇದು ಮಾಡ್ಲಿಕ್ಕೆ ಆಗೋಲ್ಲ, ಕಂಟಿನ್ಯೂ ಸಮಸ್ಯೆ ಇರ್ತದೆ ಅಂತ ಹೇಳಿದ್ರು, ಹಾಗೆ ಆಗ್ತಾ ಇದೆ। ಇನ್ನೊಂದು, ನಾಳೆ ಇಲ್ಲಿ ನಡೀಬೇಕಾದಂಥ ಮೀಟಿಂಗನ್ನು ಬೆಂಗಳೂರು ಶಿಫ್ಟ್ ಮಾಡಿದ್ದಾರೆ। ನಾಳೆ ಯಾವ್ದು ಮೀಟಿಂಗ್ ಇಲ್ಲ, ಇಲ್ಲಿ ಯಾವ್ದು ಇರಲಿಲ್ಲ, ಕಾಗವಾಡ ಮತ್ತು ಅತನಿ ಇಲ್ಲ, ನಾವು ಮಾಡ್ತಾ ಇದೀವಿ, ನಾವು ಹೋಗಿ ಮಾಡ್ತೀವಿ, ಅದು ಹೈಕಮಾಂಡ್ ಅಲ್ಲಿ ಮಾಡ್ತಾ ಇದೆ, ನಾವು ಇಲ್ಲೇ ಮಾಡ್ತೀವಿ ಲೋಕಲ್ ಆಗಿ। ರಾಜ್ಯಕ್ಕಾಗಿ ಬಿಜೆಪಿಯಿಂದ ಕಾಂಗ್ರೆಸ್ ಬರೋದಕ್ಕೆ ಸಂಪರ್ಕ ಮಾಡ್ತಾ ಇದ್ದಾರೆ, ನೋಡೋಣ, ಚರ್ಚೆ ಮಾಡ್ತೀವಿ ಮುಖಂಡ ಜೊತೆ, ಯಾರ್ಯಾರು ಬರ್ತಿದ್ದಾರೆ ಯಾರಿಲ್ಲ ಚರ್ಚೆ ಮಾಡ್ತೀವಿ, ಸಭೆ ಇಲ್ಲ ನೋಡೋಣ, ಈಗ ಅವರು ಕೂಡ ಇರ್ಬೇಕು ಸಂಪರ್ಕದಲ್ಲಿ ನಮ್ಮ ಪಕ್ಷದ ಮುಖಂಡ ಜೊತೆ, ನೋಡಿ ಇವತ್ತು ಏನಾದ್ರು ಚರ್ಚೆ ಮಾಡ್ತೀವಿ, ಯಾರು ಅವ್ರಿಗೆ ಸಂಪರ್ಕದಲ್ಲಿ ಇದ್ದಾರೆ ಏನಂತ। ನಿಮ್ಮ ಜೊತೆ ಸಂಪರ್ಕ ಮಾಡಿದ ಯಾವುದ್ರೆ ರಾಜ್ಯಕ್ಕಾಗಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ? ಇಲ್ಲ, ನಮಗೇನು ಮಾಡಿಲ್ಲ, ಸೊ ಇವತ್ತು ಚರ್ಚೆ ಮಾಡ್ತೀವಿ ಅದೇನು ವಿಷಯ ಬಂದರೆ। ಬೆಳಗಾವಿ 3 ಕ್ಷೇತ್ರದಲ್ಲಿ ಎಷ್ಟು ಕ್ಷೇತ್ರ ಗೆಲ್ತೀವಿ ಸರ್? ನಮ್ಮದು 3 ಇದೆ, ನಾವು 3 ಗೆಲ್ಲಕ್ಕೆ ಪ್ರಯತ್ನ ಮಾಡ್ತೀವಿ, 3 ನಮ್ಮದು ಇದೆ, 3 ಗೆಲ್ಲಕ್ಕೆ ನಾವು ಪ್ರಯತ್ನ ಮಾಡ್ತೀವಿ। ಲಖನ್ ಜಾರಕಿಹೊಳಿ ಗೋಕಾಕ್ ಟಿಕೆಟ್ ಕೊಟ್ಟಿಗೆ ಕಾಂಗ್ರೆಸ್ನಲ್ಲಿ ಬೆಳಗಾವಿ ಕಾಂಗ್ರೆಸ್ ಕೆಲವರು ವಾಪಸ್ ಅವರು ಎತ್ತಿದ್ದಾರೆ ಅನ್ನೋ ಮಾತಿಗೆ ಬರ್ತಾರೆ। ಇಲ್ಲ, ಬೆಳಗಾವಿ ಬಂದಲ್ಲಿ ಚುನಾವಣೆ ಮಾಡೋಕ್ಕಾಗಲ್ಲ, ನಮ್ಮ ಪರಿಸ್ಥಿತಿ ನಮಗೆ ಗೊತ್ತಲ್ಲಿ, ಬೆಂಕಿಯಲ್ಲಿ ಚುನಾವಣೆ ಮಾಡಬೇಕು, ಸುಮ್ಮನೆ ಯಾರೋ ರಾಜಕೀಯಕ್ಕೋಸ್ಕರ ಏನಾರು ಆಗೋಲ್ಲ, ಚುನಾವಣೆ ಮಾಡೋರು ನಾವು, ಅಲ್ಲಿ ಪರಿಸ್ಥಿತಿ ಹೆಂಗಿದೆ ನಮಗೆ ಗೊತ್ತಿದೆ, ಸೊ ಹೆಚ್ಚು ಕಮ್ಮಿ ಬೆಂಕಿಯಲ್ಲಿ ಚುನಾವಣೆ ಮಾಡ್ದಂಗೆ ಗೋಕಾಕದಲ್ಲಿ ಅಷ್ಟು ಇವ್ರು ಯಾರ್ಯಾರು ಅಸಮಾನ ಇದ್ದರೆ ಅದು ಬೇರೆ, ಅದು ಮಾಡಲಿಕ್ಕೆ ಆಗೋಲ್ಲ, ನಮ್ಗೆ ಗೊತ್ತಿದೆ, ಅದು ಸಂದರ್ಭ ಅಷ್ಟು ಸೂಟೇಬಲ್ ಇಲ್ಲ ಅಲ್ಲಿ, ಸೊ ಭಾಳ ಕಠಿಣ ಇದೆ ಚುನಾವಣೆ ಮಾಡೋದು, ಸೊ ಇಂಥ ಪರಿಸ್ಥಿತಿಯಲ್ಲಿ ಲಕ್ಕಣ್ಣನೇ ಈಗಲೇ ಸೂಕ್ತ। ಅದು ಇಂಡಿಪೆಂಡೆಂಟ್ ಕ್ಷೇತ್ರ ಆಗಿಬಿಟ್ಟಿದೆ, ಗೋಕಾಕ್ ಅನ್ನೋದು ರಾಜ್ಯದಂಗಾಗಿದೆ ಇಂಡಿಪೆಂಡೆಂಟ್। ಇದೆ, ಕೆಲವು ಮಟ್ಟಿಗೆ 20 ವರ್ಷದಿಂದ ಇದೆ, ಅದನ್ನೇ ಈಗ ದೂರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ। सध्या गोकाकमध्ये परिस्थिती कशी चालली आहे याची मला पूर्व खबरदारी असून याबद्दल मी लवकरच माध्यमाशी चर्चा करणार असल्याचेही त्यांनी सांगितले। त्याचप्रमाणे या गोकाक क्षेत्रातून कोणाची निवड होणार आहे हेही लवकरच जनतेसमोर येणार असल्याचेही त्यांनी माध्यमाशी संवाद साधताना सांगितले। आता या निवडणुकीनंतर कोणते पक्ष अस्तित्वात येणार हे तर वेळच ठरवेल।